ಯಾಕ್ರೆ ಎದ್ಬಿಟ್ರಿ? ಅಲ್ಲರಿ ಎಷ್ಟು ಅಂತ ಕೂತಿರ್ತೀರಿ? ನನಗಂತೂ ಬೇಜಾರಾಗತ್ತಪ್ಪ. ನಾನ್ ಮಲಗಲ್ಲ. ಏನೇನೋ ಮಾತಾಡಿ ನೀವು ಕೋಪ ಬರ್ಸಾ ಇದ್ರಾ ನನಗೆ? ನಾನು ಮಾತಾಡೋ ಮಾತು ಕೇಳಿ ಕೋಪ ಬರುತ್ತೆ ಅನ್ನೋ ಪ್ರಪಂಚದ ಮೊದಲನೇ ಹುಡುಗಿ ಕಣ್ರಿ ನೀವು. ಹಾಗಾದ್ರೆ ಅದೆಷ್ಟು ಹುಡುಗಿ ಜೊತೆಗೆ ಮಾತಾಡಿದಿರೋ? ಲೆಕ್ಕ ಯಾರು ಇರ್ತಾರಪ್ಪ? ಸಿಹಿ ಎಲ್ಲಿರುತ್ತೋ ಅಲ್ಲಿ ಇರುವೆಗಳು ಬರೋದು ಸಹಜ. ಹಾಗೆ ಸಂಜು ಎಲ್ಲಿ ಇರ್ತಾನೋ ಅಲ್ಲಿ ಹುಡುಗಿರಿಗೆ ಬರಾನ? ಆಹಾ, ಇಂತ ಬೊಗಳೆ ಮಾತಿಗೆ ಕಮ್ಮಿ ಇಲ್ಲ ನೀವು. ಬೊಗಳೆ ಅಲ್ಲ ಕಣ್ರಿ, ನಿಜಾನೇ ಹೇಳ್ತಾ ಇದೀನಿ. ಕಡಿಮೆ ಅಂದ್ರು ಒಂದು 200 ಜನ ಹುಡುಗಿರು ಲವ್ ಲೆಟರ್ ಬರೆದಿದ್ದಾರೆ. ಆದ್ರೆ ಅವರು ಯಾರು ಅಷ್ಟು ಇಷ್ಟ ಆಗಿರಲಿಲ್ಲ. ಈಗ ನಿಮ್ಮ ಜೊತೆ ಕೆಲವು ದಿನಗಳು ಕಳೆದ ನಂತರ ಲೈಫ್ ಇಸ್ ಕಲರ್ಫುಲ್ ಅನ್ಸಕ್ ಶುರುವಾಗಿದೆ ಕಣ್ರಿ. ಆಹಾ, ಈ ತರ ಬಣ್ಣದ ಮಾತಿಗೆ ಕಡಿಮೆ ಇಲ್ಲ. ಈಗ ಮಾತಾಡದೆ ಸುಮ್ಮನೆ ಮಲ್ಕೊಳ್ಳಿ ನೀವು. ಅಲ್ಲ, ಮಲ್ಕೊಂಡೆ ಮಾತಾಡಬಹುದಲ್ಲ, ಬನ್ನಿ. ಸಿಹಿಯಾದ ಹುಡುಗಿ ಜೊತೆಗಿದ್ದಾರೆ, ಸಿಹಿಯಾದ ಮಾತಾಡ್ತಾ ಮಲ್ಕೊಂಡ್ರೆ ಎಷ್ಟು ರೊಮ್ಯಾಂಟಿಕ್ ಆಗಿರುತ್ತಲ್ಲ. ನೆನೆಸ್ಕೊಂಡ್ರೆ ಒಂಥರ ಫೀಲ್ ಕಣ್ರಿ ನನಗೆ. ನಾನು ಬೆಳಿಗ್ಗೆವರೆಗೂ ಹೀಗೆ ಕೂತಿರ್ತೀನಿ. ಸರಿ ಬಿಡಿ, ನಾವು ಕೂಡ ನಿಮ್ಮ ಜೊತೆ ಕೂರೋದಕ್ಕೆ ರೆಡಿ. ಹೆಂಡತಿ ಆದವರು ಮಲಗೋದೇ ಬೇಡ ಅಂತ ಡಿಸೈಡ್ ಮಾಡಿದ್ಮೇಲೆ ಗಂಡ ತಾನೇ ಹೇಗೆ ಮಲಗ್ತಾನೆ? ಮನುಷ್ಯರಿಗೆ ಈ ಪ್ರೀತಿ ಅನ್ನೋ ಅಮಲ್ ಹತ್ತಿದ ಮೇಲೆ ನಿದ್ದೆ ಅನ್ನೋದು 1000 ಕಿಲೋಮೀಟರ್ ದೂರ ಓಡೋಗತ್ತಂತೆ. ಏನೋ ಲೆಕ್ಕಾಚಾರ ಹಾಕ್ತಿರೋ ಆಗಿದೆ. ಯಾವ ಪ್ಲಾನ್ ವರ್ಕ್ಔಟ್ ಆಗಲ್ಲ. ನಾನು ಬೆಂಕಿ ಹಾಗೆ ಗೊತ್ತಾಗ್ತಾ ಇದೆ. ಈಗಾಗಲೇ ನಾನು ಕರಗ ಹೋಗ್ತಾ ಇದ್ದೀನಿ. ಈಗ ಸುಮ್ಮನೆ ಇರ್ಲಿಲ್ಲ ಅಂದ್ರೆ ಜೋರಾಗಿ ಕಿರ್ಚ್ಕೊಂಡ್ ಬಿಡ್ತೀನಿ. ಬೇಡ ಬಿಡಿ. ನನ್ನ ಕೆಟ್ಟವನು ಅನ್ಕೊಂಡ್ರು ಪರವಾಗಿಲ್ಲ, ನಾನು ಹೇಳ್ಬೇಕಾದನ್ನ ಹೇಳಬೇಕು. ಸರಿ, ಅದೇನ್ ಹೇಳಿ. ನಿಮ್ ಟಾರ್ಚರ್ ನಂಗೆ ತಡೆಯಕ್ ಆಗ್ತಿಲ್ಲ. ಇವತ್ತು ಹುಣ್ಣಿಮೆ ಚಂದ್ರ ಇಲ್ಲ, ಆದ್ರೆ ಹುಣ್ಣಿಮೆ ಅಂತ ಹುಡುಗಿ ನಮ್ ಜೊತೆಗಿದ್ದಾರೆ. ನಕ್ಷತ್ರಗಳು ಕಾಣಿಸ್ತಾ ಇಲ್ಲ, ಆದ್ರೆ ನನ್ನವಳ ಎರಡು ನಕ್ಷತ್ರಗಳು ನನಗೆ ಕಾಣಿಸ್ತವೆ. ಇಷ್ಟ ಅಕ್ರೆ ಸಾಕು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಬಿಲ್ಡಿಂಗ್ಲು ಜೊತೆಯಲ್ಲಿಲ್ಲ ಅಂತ ಹೇಳಿ ಚಿಂತೆ ಮಾಡೋದೇ ಬೇಡ. ನಾನು ನನ್ನ ಹೆಂಡತಿ ಸ್ವಲ್ಪ ನಕ್ರು ಸಾಕು, ಅದೇ ನನ್ನ ಪಾಲಿಗೆ ಬಿಲ್ಡಿಂಗ್ಳು. ಹೆಂಡತಿ ಕೋಪ ಮಾಡ್ಕೊಳ್ಳೋದನ್ನೇ ಪ್ರೀತಿ ಅನ್ಕೊಂಡು ಬದುಕ್ತಾ ಇರೋ ಹುಡುಗ ಪ್ರಪಂಚದಲ್ಲಿ ಯಾರಾದ್ರೂ ಇದ್ರೆ ಅದ್ ನಾವೇ ಕಣ್ರಿ. ಯಾಕೆ ಹೇಳಿ, ನಮ್ ಹೃದಯ ಅಷ್ಟು ವಿಶಾಲ. ಇಲ್ಲಿ ಸ್ನೇಹಕ್ಕೆ ಪ್ರೀತಿಗೆ ಮಾತ್ರ ಜಾಗ ಇರೋದು. ದ್ವೇಷ ಕೋಪನ ನಾವು ಹತ್ರ ಕೂಡ ಸೇರಿಸಲ್ಲ. ಹೆಂಡತಿ ಸಿಟ್ಟಲ್ಲೂ ಕೂಡ ಪ್ರೀತಿ ಇದೆ ಅನ್ನೋದನ್ನ ನಾವ್ ಯಾವತ್ತೂ ಅರ್ಥ ಮಾಡ್ಕೊಂಡಿದೀವಿ. ಇವತ್ತಲ್ಲ ನಾಳೆ ಸಿಟ್ಟೆಲ್ಲ ಹೋಗಿ ಪ್ರೀತಿ ತುಂಬಿಕೊಳ್ಳತ್ತಂದ್ರೆ ನಮ್ಗೆ ಗೊತ್ತು. ಆ ಅಮೃತ ಗಳಿಗೆಗೋಸ್ಕರ ನಾವು ಕಾಯ್ತಾ ಇದ್ದೀವಿ ಕಣ್ರಿ. ನಿಮ್ಗೇನಾದ್ರೂ ಹೇಳೋದಿದ್ಯಾ? ಇದೆ. ವಾವ್, ಏನ್ರಿ ಅದು, ಹೇಳಿ. ನಿಮ್ ಮೇಲೆ ಕೋಪ ಇದೆ, ನಿಮ್ ಮೇಲೆ ಯಾವತ್ತೂ ಪ್ರೀತಿ ಬರಲ್ಲ, ನಿಮ್ ಕಂಡ್ರೆ ಇಷ್ಟ ಇಲ್ಲ. ಅದನ್ನ ನಕ್ಕೊಂಡು ಯಾಕೆ ಹೇಳ್ತೀರಿ? ನಾನು ಏನಂತ ಅನ್ಕೋಬೇಕು? ನಂಗೊತ್ತಿಲ್ಲಪ್ಪ. ಗೊತ್ತಿಲ್ಲ, ಸರಿ ಬಿಡಿ, ನಾನು ಮಲ್ಕೋತೀನಿ. ಇಷ್ಟೊತ್ತು ನಾನೇನಾದ್ರು ತಪಸ್ ಮಾಡಿದ್ರೆ ಯಾವುದಾದ್ರು ದೇವರು ಪ್ರತ್ಯಕ್ಷ ಆಗಿ ವರ ಕೊಡ್ತಾ ಇದ್ರು. ನಮ್ ದೇವಿ ಇದಾರೆ ನೋಡಿ, ಬಾಯಿ ಬಿಟ್ರೆ ಬೆಂಕಿ ಕೆಂಡನೇ ಉಗುಳ್ತಾರೆ. ನಮ್ ಹುಡುಗಿ ನಗ್ತಾರೆ, ಆದ್ರೆ ನಮ್ಗೆ ಮುಖ ತೋರಿಸೇ ನಗ್ತಾರೆ. ಎಂತ ದುರದೃಷ್ಟನೇ ಏನೋ. ಸರಿ ಬಿಡಿ, ಮಲ್ಗೋಣ. ನೀವು ಮಲ್ಕೊಳ್ರಿ, ದೆವ್ವಾಗಿವ್ವ ಏನಾದ್ರೂ ಬಂದ್ರೆ ಕಷ್ಟ.
ಏನ್ರಿ ಹಂಸಲೇ ಕಟ್ಯೂನ್ ಕೇಳಿಸ್ತಾ ಇದ್ಯಾ? ಇಲ್ಲ, ಬರಿ ಲಬ್ ಡಬ್ ಲಬ್ ಡಬ್ ಅಂತ ಕೇಳಿಸ್ತಾ ಇದೆ. ಹೌದಾ? ಹಾಗಾದ್ರೆ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಸಾಂಗ್ ಸ್ಟಾರ್ಟ್ ಆಗುತ್ತೆ, ಹಾಗೆ ಕೇಳಿಸ್ಕೊತೇರಿ. ಎಲ್ಲ ಸುಳ್ಳು, ಹಂಸಲೇ ಕಟ್ಯೂನು ಇಲ್ಲ, ಹಾಡು ಇಲ್ಲ, ಇದೆಲ್ಲ ನೀವು ಹಾಡ್ತಿರೋ ನಾಟಕ ಅಷ್ಟೇ. ಯಾವುದೋ ಒಂದು ಮಗು ನನ್ನ ಎದೆ ಮೇಲೆ ಮಲಗಿ ಕನಸು ಕಾಣ್ತಾ ಇತ್ತು. ಸುಮ್ಮನೆ ಡಿಸ್ಟರ್ಬ್ ಮಾಡಬಾರದು ಅಂತ ದೃಢ ನಿರ್ಧಾರ ತಗೋತಾ ಇದ್ದೆ. ಯಾಕ್ರಿ ಶಾತ್ರ ಬಂದು ಮಲ್ಕೊಂಡ್ರಿ? ನೀವೇನ್ರಿ ಬುದ್ಧಿ ಇಲ್ಲದೆ ಇರೋ ತರ ಮಾತಾಡ್ತೀರಿ? ನಾನಲ್ಲ ಮಲಗಿದ್ದು, ನೀವೇ ಹತ್ರ ಬಂದಿದ್ದು. ನನ್ನ ಎದೆ ಮೇಲೆ ಮಲಗಿದ್ರಿ, ತೂ ಸಿರ್ಗಿಂತ ಹತ್ರ. ಎಲ್ಲ ಸುಳ್ಳು. ಏನ್ ಸುಳ್ಳು, ನಾನು ನಿಜ ಹೇಳ್ತಾ ಇದ್ದೀನಿ. ಎಷ್ಟು ಹತ್ರ ಅಂದ್ರೆ ನಂಗೆ ಹೇಳೋದಕ್ಕಾಗಲ್ಲ, ಅಷ್ಟು ಹತ್ರ. ಇದೇನ್ ಕನಸ ನನಸ ಅಂತ ಯೋಚನೆ ಮಾಡ್ತಾ ಇದ್ದೆ ಗೊತ್ತಾ ರಾತ್ರಿ. ರಾತ್ರಿ ನಿದ್ರೆ ಹತ್ರ ಬಂದ್ರೆ ದೂರ ತಳೋದಕ್ಕಾಗಲ್ವಾ? ನಿಮ್ಮಷ್ಟು ಕಲ್ರದೆ ನಮ್ಗೆಲ್ಲ. ನಮ್ಗಿಷ್ಟ ಆದವ್ರು ಹತ್ರ ಬಂದ್ರೆ ನಾವು ವಿಶಾಲ ಹೃದಯದವ್ರು ಆಗ್ಬಿಡ್ತೀವಿ. ಅದರಲ್ಲೂ ಪ್ರಾಣಕ್ಕಿಂತ ಇಷ್ಟ ಆದವ್ರು ಹತ್ರ ಬಂದ್ರೆ ಹೃದಯದೊಳಗೆ ಸೇರಿಸ್ಕೊಂಡ್ಬಿಡ್ತೀವಿ. ಆದ್ರೂ ರಾತ್ರಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಂತ ರೊಮ್ಯಾಂಟಿಕ್ ಕ್ಷಣಗಳು, ಮರೆಯೋದಕ್ಕೆ ಸಾಧ್ಯ ಇಲ್ಲ ಕಣ್ರಿ. ನಾನು ಬದುಕಿರೋವರೆಗೂ ಅದೇ ನೆನಪಲ್ಲಿ ಇರ್ತೀನಿ. ಏನ್ ಹೇಳ್ತಾ ಇದ್ದೀರಾ, ರಾತ್ರಿ ಏನಾಯ್ತು? ಬಿಡಿ ಅದೆಲ್ಲ, ಯಾಕೆ ಸುಮ್ಮನೆ ಹೇಳೋದಕ್ಕಾಗಲ್ಲ ಅದೆಲ್ಲ. ನೀವೇನ್ರಿ ಒಂದೊಂದ್ಸಲ ಮಗು ತರ ಮಾತಾಡ್ತೀರಿ. ನಮ್ ಹೆಂಡತಿ ಎಷ್ಟೇ ದೂರ ಹೋದ್ರು ಇಲ್ಲಿವರೆಗಿನ ಎಲ್ಲಾ ವಿರಹನ ಹೊಡೆದು ಬಿಸಾಕುವಷ್ಟು ಹತ್ರ ಆಗ್ತಾರಪ್ಪ. ಎಲ್ಲ ದೇವ್ರದೆ, ಎಂತದು ಇಲ್ಲ, ಎಲ್ಲ ಸುಳ್ಳು. ಹಾಗಂತ ಅನ್ಕೊಂಡು ನೀವು ಖುಷಿಯಾಗಿರಿ, ಎಲ್ಲ ನಿಜ ಅನ್ಕೊಂಡು ನಾನು ಕೂಡ ಖುಷಿಯಾಗಿರ್ತೀನಿ. ಅಂದಹಾಗೆ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಸಂಜು ಕಷ್ಟನ ಅರ್ಥ ಮಾಡ್ಕೊಂಡಿದ್ದಕ್ಕೆ, ಸಂಜುನ ನಿದ್ದೆಗಣ್ಣಲಾದ್ರೂ ಮೆಚ್ಚಿದ್ದಕ್ಕೆ, ನಮ್ಮ ವಿಶಾಲದ ಎದೆಯಲ್ಲಿ ನಿಮ್ ತಲೆ ಇಟ್ಟು ಮಲಗಿದ್ದಕ್ಕೆ, ಮತ್ತೆ ಹೊಸ ಕನಸುಗಳು ಹುಟ್ಟೋದಕ್ಕೆ ಕಾರಣ ಆಗಿದ್ದಕ್ಕೆ, ಮತ್ತೆ ಅದಕ್ಕೆ ಏನ್ರಿ ಬೆಳಿಗ್ಗೆ ಯಾರೋ ಬಂದು ಬಾಗ್ಲು ತೆಗ್ದು ಬಿಟ್ಟಿದ್ದಾರೆ. ಆ ದೇವ್ರ ತೆಗ್ದಿರ್ಬೇಕಲ್ವಾ? ದೇವ್ರಲ್ಲ, ಯಾರು ಅನ್ನೋದು ನನ್ಗೆ ಗೊತ್ತಿದೆ. ಏನಾದ್ರೂ ಹೇಳ್ಬೇಕಿತ್ತ? ನನ್ನ ಲೈಫಲ್ಲಿ ಆಟ ಆಡೋದನ್ನ ನಿಲ್ಸಿ ಅಂತ ಹೇಳ್ತಿದ್ದೀನಿ. ನನ್ನ ಆಟ ಆಡೋ ವಯಸ್ಸು ಮುಗೀತು. ಏನೇ ಇದ್ರು ಮದ್ವೆ ಆಗಿ ಸಂಸಾರ ಮಾಡೋ ವಯಸ್ಸು ನಂದು. ಅದನ್ನಾದ್ರೂ ಮಾಡ್ಕೊಳ್ಳಿ, ಮುಂದೆ ಸರಿ ಹೋಗ್ಬೋದು ನೀವು. ಅದೇ ಪ್ರಯತ್ನದಲ್ಲಿದ್ದೀನಿ. ಜಾನ್ವಿ ಅವರೇ, ಕೊನೆ ಸಲ ಹೇಳ್ತಾ ಇದ್ದೀನಿ, ನನ್ನ ಮತ್ತೆ ಸಂಜು ಮಧ್ಯ ಬರೋದ್ ನಿಲ್ಸಿ, ಇಲ್ಲ ಅಂದ್ರೆ ನಾನು ಬೇರೆ ರೀತಿನೇ ಉತ್ತರ ಹೇಳ್ಬೇಕಾಗತ್ತೆ. ಏನಾದ್ರೂ ಮಾಡ್ಕೊ, ನಾನಾಗ ನಿನ್ಗೆ ಹೆದರ್ಬೇಕು? ಇದು ನನ್ನ ಮನೆ, ನಿನ್ನೆ ಮೊನ್ನೆ ಬಂದಿರೋಳು ನೀನು. ನನ್ನ ಮುಂದೆ ಧ್ವನಿ ಏರಿಸಿ ಮಾತಾಡೋದನ್ನ ನಿಲ್ಸು.
ಈ ಮನೆ ಸೊಸೆ ನಾನು ಈ ಮನೆ ನಿಮಗೆ ಎಷ್ಟು ಅಧಿಕಾರ ಇದೆಯೋ ಅದಕ್ಕಿಂತ ಜಾಸ್ತಿ ಅಧಿಕಾರ ನನಗಿದೆ ಏನು ಬೆಳಿಗ್ಗೆ ಬೆಳಿಗ್ಗೆ ಬಾರಿ ಬಾರಿ ಮಾತಾಡ್ತಿದ್ದೀಯಾ ನಾನೇನ್ ಮಾಡಿದೆ ನಿನ್ನೆ ರಾತ್ರಿ ನನ್ನ ಟೆರೆಸ್ ಮೇಲೆ ಕೂಡಾಕ್ಲಿಲ್ವಾ ನಾನಾ ಕೂಡಾಕೋದಾ ಅಂತ ಕೆಲಸ ನಾನೇಕ್ ಮಾಡ್ಲಿ ಅಜ್ಜಿ ಬಟ್ಟೆ ತೆಗೆಕ್ ಹೇಳಿದ್ರು ಅಂತ ಹೇಳಿದ್ರಲ್ಲ ಏನೋಪ್ಪ ಅಜ್ಜಿ ಹೇಳಿದಾಗ ಆಯ್ತು ಅದಕ್ಕೆ ಹೇಳಿದೆ ನಾನು ಲಾಕ್ ಮಾಡಿಲ್ಲ ಸುಳ್ಳು ಹೇಳಬೇಡಿ ನೀವು ಹೌದು ನಾನೇ ಲಾಕ್ ಮಾಡಿದ್ದು ಏನು ಇವಾಗ ಅದೇ ಯಾಕ ಹಾಗ ಮಾಡಿದ್ದು ಸಂಜು ಮೇಲ್ಗಡೆ ಹೋಗೋದನ್ನ ನೋಡಿದೆ ಸುಮ್ಮನೆ ಇಬ್ರು ಒಂದೇ ಕಡೆ ಇರಲಿ ಅಂತ ಲಾಕ್ ಮಾಡಿದೆ ಈ ಮಾತನ್ನ ನಂಬೇಕೋ ಬೇಡವೋ ಅಂತ ಗೊತ್ತಾಗದಿರಷ್ಟು ದಡ್ಡಿ ನಾನಲ್ಲ ನಿಜ ಶರ್ವರಿ ನೀನು ಸಂಜು ಜಾಸ್ತಿ ಮಾತಾಡ್ತಿರ್ಲಿಲ್ವಲ್ಲ ಒಂದೊಂದು ಸಲ ಅವನ ಜೊತೆ ಖುಷಿಯಾಗಿರ್ತಿದ್ದೆ ಒಂದೊಂದು ಸಲ ಅವನ ದೂರ ಇರ್ತಿದ್ದೆ ಅಲ್ವಾ ಇದನ್ನೆಲ್ಲ ನೋಡ್ತಿದ್ನಲ್ಲ ಸುಮ್ಮನೆ ಮಜಾ ತಗೊಳ್ಳೋಣ ಅಂತ ಹಾಗ ಮಾಡಿದೆ ಅಷ್ಟೇ ಇನ್ನೊಂದು ಸಲ ಹೀಗ ಮಾಡಿದ್ರೆ ಗ್ರಹಚಾರ ಬಿಡಿಸಬೇಕು ಇನ್ನೊಂದು ಸಲ ಹೀಗ ಮಾಡಿದ್ರೆ ಗ್ರಹಚಾರ ಬಿಡಿಸಬೇಕಾಗುತ್ತೆ ಏ ಶರ್ವರಿ ನೀನು ಸಂಜು ನಿನ್ನ ಒಂದ್ ಮಾಡಬೇಕು ಅಂತ ನಾನು ಇಷ್ಟು ಕಷ್ಟಪಡ್ತಾ ಇದೀನಿ ನೀ ನಂಬತಾನೆ ಇಲ್ವಲ್ಲ ಸಂಜು ಅಂತ ಒಳ್ಳೆ ಹುಡುಗ ನಿನಗೆ ಸಿಕ್ತಾನಾ ನನಗೆ ಸಿಕ್ತಾರೋ ಇಲ್ವೋ ಅನ್ನೋದು ಬೇರೆ ಮಾತು ನೀ ವಕಾಲತ್ ವಹಿಸ್ಕೊಂಡು ಬರೋದನ್ನ ಮೊದಲು ನಿಲ್ಲಿಸಿ ನಿಮ್ದು ಏ ತಮಾಷೆ ಇದ್ರು ಸಂಜು ಅವರ ಹತ್ರ ಇಟ್ಕೊಳ್ಳಿ ನನ್ನ ಹತ್ರ ಅಲ್ಲ ಅದು ನೀನು ಹೇಳಬೇಕಾಗಿಲ್ಲ ಶರ್ವರಿ ನನ್ನ ಸಂಜು ಮಧ್ಯ ಸ್ನೇಹ ಇದೆ ಪ್ರೀತಿ ಇದೆ ತಮಾಷೆ ಇದೆ ನಾನು ಸಂಜುನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಆದ್ರೆ ನೀನು ಸಂಜುನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತಿದೀಯಾ ನಾನು ಸೋತಿದ್ದೀನಿ ಅನ್ನ ಮಾತ್ರಕ್ಕೆ ನೀವು ಗೆಲ್ಲೋ ಪ್ರಯತ್ನಗಳನ್ನು ಮಾಡೋದನ್ನ ಮೊದಲು ನಿಲ್ಲಿಸಿ ಏನ್ ಶರ್ವರಿ ಇಷ್ಟು ಕೆಟ್ಟದಾಗಿ ಮಾತಾಡ್ತಿದೀಯಾ ನಾನು ಹೀಗೆ ಮಾತಾಡೋದು ನಿಮ್ಮ ಯೋಗ್ಯತೆ ಏನನ್ನದ ಗೊತ್ತಾಗಿ ತುಂಬಾ ದಿನಗಳೇ ಆಗಿದೆ ಪರವಾಗಿಲ್ಲ ಜಾನು ತುಂಬಾ ಒಳ್ಳೆ ಆರ್ಟಿಸ್ಟ್ ಆಗ್ಬಿಟ್ಟೆ ನೀನು ಏನಿದು ಕ್ಷಣಕ್ಕೊಂದು ಬಣ್ಣ ಬದಲಾಯಿಸ್ತಾ ಇದೀಯಾ ನೀನು ಹೋಗ್ತಾ ಇರೋ ಸ್ಪೀಡ್ ನೋಡಿದ್ರೆ ನಿಜವಾಗ್ಲೂ ನನಗೆ ಭಯ ಆಗ್ತಾ ಇದೆ ಅಮ್ಮ ಇಷ್ಟು ಸ್ಪೀಡ್ ಆಗಿ ಹೋಗ್ತಾ ಇದೀನಿ ಅಂದ್ರೆ ಆದಷ್ಟು ಬೇಗ ನಾನು ನನ್ನ ಗುರಿ ಮುಟ್ತೀನಿ ಅಲ್ವಾ ಅಷ್ಟು ಸ್ಪೀಡ್ ಆಗಿ ಹೋಗಬೇಡ ಆಕ್ಸಿಡೆಂಟ್ ಆಗುತ್ತೆ ನೆಗೆಟಿವ್ ಮಾತಲ್ಲೇ ನನ್ನ ಜೀವನನ ನರಕ ಮಾಡ್ಬಿಟ್ಟೆ ನೀನು ಮಾತಿಗೆ ಮಾತು ಕೊಡೋದನ್ನ ಮತ್ತೆ ನಿಲ್ಸು ಜಾನು ಹೇಳು ಏನು ನಾಟಕ ಇದು ನಾನು ಏನು ನೋಡ್ತಾ ಇದೀನಿ ಅಮ್ಮ ಇದೇ ಮನೆಯಲ್ಲಿ ನಿನಗೆ ಬಿಟ್ಟಿ ನಾಟಕ ತೋರಿಸ್ತೀನಿ ನೀನೇ ದುಡ್ಡು ಕೊಡಬೇಡ ನಿನಗೆ ಫುಲ್ ಫ್ರೀ ಸುಮ್ಮನೆ ನೋಡ್ತಾ ಹೋಗು ನಾಟಕದ ನಾಯಕ ಸಂಜು ನಾಯಕಿ ನಾನು ಶಾರ್ವರಿ ದುರಂತ ನಾಯಕಿ ಯಾರು ಸಂಜು ಹೇಗೆ ಏನು ಅಂತ ಇವರಿಂದ ಸರ್ಟಿಫಿಕೇಟ್ ತಗೊಳ್ಳೋ ಅವಶ್ಯಕತೆ ನನಗಿಲ್ಲ ಸಂಜು ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ ಏನೋ ಹೊಂದ್ಕೊಳ್ಳಕ್ಕೆ ಸ್ವಲ್ಪ ಟೈಮ್ ತಗೊಂಡೆ ಈಗ ಸಂಜು ಅವರು ನನಗೆ ಇಷ್ಟ ಆಗ್ತಿದ್ದಾರೆ ಇವಾಗ ಇವರದೇನ್ ಹುಡುಗಾಟ ಮತ್ತೇನಾದರೂ ಮಾಡ್ಲಿ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಕಾಫಿ ಕೊಡ್ಲಾ ಸ್ನಾನ ಮಾಡ್ಕೊಂಡ್ ಬನ್ನಿ ನಾನು ಬ್ರೇಕ್ಫಾಸ್ಟ್ ಕೊಡ್ತೀನಿ ಯಾಕೆ ಏನಾಯ್ತು ಸರಿ ನಾನೇ ಅರೇಂಜ್ ಮಾಡ್ಕೊಡ್ತೀನಿ ನನಗೋಸ್ಕರ ನೀವು ತುಂಬಾ ತೊಂದರೆ ತಗೋಬೇಡಿ ಜಾನು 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 ಏನ್ ಸಂಜು
ಸ್ವಲ್ಪ ಬಟ್ಟೆ ಐರನ್ ಮಾಡ್ಕೊಳ್ತೀಯಾ ಸಂಜು ನಿನಗೆ ತೈ ಕಟ್ಟೋದು ನಿನ್ನ ಬಟ್ಟೆನ ಐರನ್ ಮಾಡೋದು ಹಾಗೆ ನಿನಗೆ ಬಿಸಿ ಬಿಸಿ ಕಾಫಿ ಮಾಡ್ಕೊಡೋದಂದ್ರೆ ತುಂಬಾ ಇಷ್ಟ ಕಣೋ ಥ್ಯಾಂಕ್ ಯು ಜಾನು ಇಷ್ಟಕ್ಕೆಲ್ಲ ಥ್ಯಾಂಕ್ಸ್ ಯಾಕೋ ಅಲ್ವೋ ಶಾರ್ವರಿ ಇಲ್ಲೇ ಇದಳಲ್ಲ ಅವಳಿಗೆ ಹೇಳಿದ್ರೆ ಕೆಲಸ ಮಾಡ್ಕೊಳ್ತಿದ್ಲು ಹೋಗ್ಲಿ ಬಿಡು ನಾನು ಒಂದು ಕೆಲಸ ಮಾಡ್ತೀನಿ ನಾವಿಬ್ಬರು ಸೇರಿ ನಿನ್ನ ಬಟ್ಟೆನ ಐರನ್ ಮಾಡ್ಕೊಳ್ತೀವಿ ಕೊಡು ಕೊಡಿ ಎಲ್ಲ ನಾನೇ ಮಾಡ್ಕೊಳ್ತೀನಿ ಜಾನು ನಾನು ಹೇಳಿದಷ್ಟು ಬೇರೆವರ ಹೆಲ್ಪ್ ತಗೊಂಡ್ರೆ ನನಗೆ ಇಷ್ಟ ಆಗಲ್ಲ ಹೋಗು ಓಕೆ ಸಂಜು ಈಗ ನಾನೇನ್ ಮಾಡ್ದೆ ನನ್ನ ಮೇಲೆ ಏನು ಕೋಪ ಮಾಡ್ಕೊಂಡಿದ್ದೀರಾ ನಾನು ಯಾಕೆ ಕೋಪ ಮಾಡ್ಕೊಳ್ಳಿ ಆ ಯೋಗ್ಯತೆ ಕೂಡ ನನಗಿಲ್ಲ ಬಿಡಿ ಏನಾಯ್ತು ಈಗ ಯಾಕೆ ಹೀಗಿದ್ದೀರಾ ನನ್ನ ಬಗ್ಗೆ ಯಾರಾದರೂ ಏನಾದರೂ ಹೇಳಿದ್ರಾ ಯಾರಾದರೂ ಏನಾದರೂ ಹೇಳಿದ್ರಂತ ನಾನು ನಿಮ್ಮ ಮುಂದೆ ಬಂದು ಮಾತಾಡುವಂತ ಸಣ್ಣ ಮನುಷ್ಯ ಅಲ್ಲ ಮೊದಲಿಂದಾನೂ ನೀವು ಇಷ್ಟೇ ಅರ್ಥ ಮಾಡ್ಕೊಂಡಿರೋದು ನನ್ನ बलवंत बलवंत पड़को हमबार नो तुम नो दूर संजु नीनु इष्टक्के हेंटी मेल कोप माड्कोंड्रे हेगे हेळु अवळेनो तमाशेगे नन्न मेले कूगाडिदाळ अष्टे अदन्ने हीगे मनसिगे हाकोंड्रे हेगे हेळु तमाशे अल्ल जानु ननगे तुंबा हर्ट आगुवंत विषय नन्न हेंटीने ननन्न अर्थ माड्कोळ्ळिल्ल अंद्रे बेरे यारु माड्कोळ्तारे हेळु डोंट वरी डियर नानु इदीनल्ल संजु नाने सरी मार्तीनी नाने होगी अवळ हत्र मातार्तीनी अवळु ननगे बैद्रु परवागिल्ल एरडु डेट ओडिद्रु परवागिल्ल निन्न बग्गे अवळु गोत्तागो हागे नानु मार्तीनी ओब्बर बग्गे इन्नोब्बरु हेळि गोत्तागबारदु जानु अवरे अदन्न फील माड्कोबेकु इल्लदिद्रे प्रीतिगे बेले इल्लिरुत्ते हेळु साकु सुम्मनिरु संजु बेरादि तर मातार्बेड स्वल्प होत्तल्लि रोमियो जूलियट तर आड्तीरि हीगे नोड्रे हीगे ई विप्र इदिरल्ल सरियागिदिरि आ संजु ಅರ್ಜೆಂಟ್ಗೆ ಒಂದು ಶರ್ಟ್ನ ಐರನ್ ಮಾಡಿ ಇಟ್ಟಿದ್ದೀನಿ ನೀನು ಹಾಕೊಂಡು ಹೋಗು ನೀನು ಬರೋ ಅಷ್ಟರಲ್ಲಿ ನಾನು ಉಳಿದ ಶರ್ಟ್ನ ಐರನ್ ಮಾಡಿ ಇಟ್ಟಿರ್ತೀನಿ ಓಕೆ ಪಾರ್ವತಿ ಅವರೇ ಈಗ ಯಾಕೋ ಸ್ವಲ್ಪ ಅತಿ ಆಯ್ತು ಬನ್ನಿ ಮಾತಾಡೋಣ ಸ್ವಲ್ಪ ಶಾರ್ವರಿ ವಿರುದ್ಧ ಮಸಲತ್ ಮಾಡೋದನ್ನ ಇನ್ನು ನಿಲ್ಲಿಸಿಲ್ವಾ ಅಜ್ಜಿ ನಾನು ಸಂಜುಗ್ ಮಾಡೋ ಸೇವೆನ ಶಾರ್ವರಿ ವಿರುದ್ಧ ಮಾಡೋ ಮಸಲತ್ತು ಅನ್ಕೊಂಡ್ರೆ ನಾನು ಏನು ಮಾಡಕಾಗುತ್ತೆ ನೀವೇ ಹೇಳಿ ನಿನ್ನ ಸೇವೆಯಲ್ಲಿ ಯಾವುದು ದುರುದ್ದೇಶ ಕಾಣ್ತಾ ಇದೆ
ಅಜ್ಜಿ ನಿಮ್ಮ ವಯಸ್ಸ ಆಯ್ತಲ್ಲ ನಿಮ್ಮ ಕಣ್ಣಿಗೆ ಸರಿ ಇರೋದೆಲ್ಲ ತಪ್ಪಾಗಿ ಕಾಣಿಸುತ್ತೆ ಅಜ್ಜಿ ಸುಮ್ ಸುಮ್ಮನೆ ನನ್ನ ಮೇಲೆ ನೀವು ಅನುಮಾನ ಪಡ್ತಾ ಇದ್ದೀರಾ ಸಂಜು ಶರ್ವರಿ ಒಂದಾಗ್ಲಿ ಅಂತ ನಾನು ಇಷ್ಟು ಕಷ್ಟಪಡ್ತಾ ಇದೀನಿ ಗೊತ್ತಾ ಕೇಳಿದ್ರೆ ಕಣ್ಣಲ್ಲಿ ಕಾವೇರಿ ನೀರೇ ಸುರಿಸ್ಬಿಡ್ತೀರಾ ಇಷ್ಟ ಆಗಿರೋ ಹುಡುಗನ ಲೈಫ್ ಚೆನ್ನಾಗಿರಲಿ ಅಂತ ನಾನು ಹಗಲು ರಾತ್ರಿ ಎಷ್ಟು ಕಷ್ಟಪಡ್ತಾ ಇದೀನಿ ನಿಮಗೆ ಗೊತ್ತಾ ಪಾರ್ವತಿ ಅವರೇ ಭೂತದ ಬಾಯಲ್ಲಿ ರಾಮಾಯಣ ಮಹಾಭಾರತ ಗಾಯತ್ರಿ ಮಂತ್ರ ಕೇಳಿದಾಗ ಆಗ್ತಾ ಇದೆ